आरती तक मक्कल जोते 100 वर्ष चेन्नाग बाळे वर्ष मत मन होली हब्ब नड़ीतर बण् नोड़ता मन कलकड़िया अदे कारण नगे राजबहदूर नहींविबू मन बंद मन सतोष तरदल बण्ण बेकन कूड़ा तीरा सिंगारी अमोरे कामणन सुड़के होली आड़के कामणन सुड़के तुप्पा बेंकी पट्ना अरलु स्वीट्स अमोरे अमोरे सण डाउट प्रश्ने अजी हेसरे मुत्तम्मा अन्नो हागे एरडु वंदे लेट याके निन डाउट अनुमान अदेन केळु अदु हागल मोरे मामूलग हब्ब अंतंद्रे वल्ले वल्ले अडिगे माड्कोंड तिन बिड्तीवी आद्रे ई होली हब्ब अंद्रे एनु बण्णगळ मेत्तकोंडु तलेगे मोट्टेगळ ओड्कोंतारे आचार मुंदे अनाचार हिंदे अन्नो हागे इदर हिंदे ओंदु दोड्ड कथे इदे बिडु तुंबा हिंदे होलिका अंत ओब्ळु राक्षसी इद्लु अवळु चिक् चिक् मक्कळन्न सायिस्ता इद्लु आ होलिकन्ना आ देवर संहार दिनाने होली हब्ब अंत आचरिस्तारे जन्मदल्लि राक्षसिया हुट्टिदे मुंदिन जन्मदल्लादरू ओळ्ळे मनुष्यलागि हुट्टु अंत जनगळेल्ल कट्टिगेगळन्न इट्टु अदरल्लि तुप्प अरळु पूजे सामग्रिगळन्न हाक्तारे हागे ಈ ಕಾಮನನ್ ಸುಡೋದಕ್ಕೆ ಇನ್ನೊಂದು ಕಥೆನೂ ಇದೆ ಕಾಮ ಅಂದ್ರೆ ಕೋರಿಕೆಗೆ ಸಂಕೇತ ನಮ್ಮಲ್ಲಿರೋ ಎಲ್ಲ ಕೆಟ್ಟ ಗುಣಗಳನ್ನು ಸುಡೋದಕ್ಕೆ ಕಾಮದಹನ ಅಂತ ಇರ್ತಾರೆ ಹಾಗೆ ಈ ಬಣ್ಣಗಳ ಜೊತೆ ಆಡೋದ್ರ ಹಿಂದೆ ಇನ್ನೂ ಒಂದು ಕಥೆ ಇದೆ ಹೆಂಡತಿಗೆ ದೇವಸ್ಥಾನದಲ್ಲಿರೋ ಗಂಡನ್ನ ಹೆಂಡತಿ ಪೂಜೆ ಮಾಡಬೇಕು ಹಾಗೆ ಹೆಂಡತಿ ಗೌರವನ ಗಂಡ ಕಾಪಾಡಬೇಕು ಹಾಗೆ ಗಂಡ ಹೆಂಡತಿ ಇಬ್ರು ಪರಸ್ಪರವಾಗಿ ಗೌರವಿಸಿಕೊಂಡ್ರೆ ಇಂದ್ರಧನಸ್ನಲ್ಲಿರೋ ಬಣ್ಣಗಳ ತರ ಬೆರೆತು ಹೋಗ್ತಾರೆ ಜೀವನ ಪೂರ್ತಿ ಬೆಳದಂಗಳ ತರ ಇರಬೇಕು ಅಂತ ಕೋರ್ಕೋತಾರೆ ಸೂಪರ್ ಅಮೋರೆ ಸೂಪರ್ ಓ ಸೂಪರ್ ಹೋಲಿ ಅಂದ್ರೆ ಏನೋ ಬಣ್ಣಗಳು ಹಾಕೊಳ್ಳೋದು ಅನ್ಕೊಂಡಿದ್ದೆ ಅಯ್ಯೋ ದೇವ್ರೆ ತುಂಬಾ ದೊಡ್ಡ ಚರಿತ್ರೆನೇ ಇದೆ ಇದರಲ್ಲಿ ಸರಿ ಸರಿ ರಾಜಬಹದ್ದೂರ್ ಮಹಾಲಕ್ಷ್ಮಿ ಬನ್ನಿ ಹುಡುಗಿ ನೀನಂದ್ರೆ ಇವನಿಗೆ ಹೇಳೋಕಾಗದೇ ಇರೋಷ್ಟು ಅಭಿಮಾನ ನಮ್ಮ
ಆ ಅಭಿಮಾನದಿಂದಾನೆ ನಿನ್ ಜೊತೆ ಸೇರಿ ಆನಂದವಾಗಿ ಹೋಲಿ ಆಡೋಣ ಅನ್ಕೊಂಡಿದ್ದಾನೆ. ಅದನ್ ಬಿಟ್ಟು ನೀನು ನಿಮ್ಮಪ್ಪನ ಬಗ್ಗೆ ಯೋಚನೆ ಮಾಡ್ತಾ ದುಃಖ ಪಡ್ತಾ ಇರೋ ವಿಷಯ ಇವನು ಗೊತ್ತಿಲ್ಲ ಅಮ್ಮ. ಅದಕ್ಕೆ ನಿನ್ ಕಣ್ಣಲ್ಲಿ ಒಂದ್ ಹನಿ ಕಣ್ಣೀರ್ ಕಂಡ್ರೇನೋ ಇವನ್ ಕೈಲಿ ಸಹಿಸ್ಕೊಳಕಾಗಲ್ಲ. ಅಂಥದ್ರಲ್ಲಿ ನಿನಗ್ ನೋವಾಗೋ ಹಾಗೆ ನಡ್ಕೋತಾನ ಹೇಳು. ಇಲ್ನೋಡು, ನೀನ್ ಹೊಡೆದಿದ್ದಕ್ಕೆ ಇವನ್ ಬೇಜಾರು ಮಾಡ್ಕೋತಿಲ್ಲಮ್ಮ. ನೀನು ದುಃಖದಲ್ಲಿ ಇದೆಯಾ ಅಂತ ಗೊತ್ತಾಗಿ ಬೇಜಾರು ಮಾಡ್ಕೋತಿದ್ದಾನೆ. ಸಾರಿ ಪ್ರಿಯಾಂಕಾ, ನೀನ್ ಹ್ಯಾಪಿ ಆಗಿರ್ಬೇಕಂತ ಬಣ್ಣ ಹಾಕ್ತೆ, ಆದ್ರೆ ನೀನ್ ಇಷ್ಟೊಂದು ಬೇಜಾರು ಮಾಡ್ಕೊಂತ ಅನ್ನೋ ವಿಷಯ ನನ್ಗೆ ಗೊತ್ತಿರ್ಲಿಲ್ಲ. ಐ ಆಮ್ ರಿಯಲಿ ಸಾರಿ. ಪರವಾಗಿಲ್ಲ ಬಾವಾ, ಲೀವ್ ಇಟ್. ನೋಡು ಪ್ರಿಯಾಂಕಾ, ನೀನು ಹೆಸರಿಗೆ ನನಗೆ ಸೋದ್ರು ಸೊಸೆ, ಆದ್ರೆ ನಾನ್ ನಿನ್ನ ಸ್ವಂತ ಮಗಳ ತರ ಬೆಳೆಸಿದೀನಿ. ನಾನ್ ಬದುಕಿರೋದೆ ನಿನಗೋಸ್ಕರ, ನಿನ್ನ ಸಂತೋಷಕ್ಕೋಸ್ಕರ. ಅಂಥದ್ರಲ್ಲಿ ನೀನ್ ಹೀಗ್ ಬೇಜಾರು ಮಾಡ್ಕೊಂಡ್ರೆ ನಾನ್ ನೋಡ್ಕೊಂಡು ಸುಮ್ಮನೆ ಇರಕ್ಕಾಗತ್ತಾ? ನಿಮ್ಮಪ್ಪ ನಿನ್ನಿಂದ ದೂರ ಆಗೋ ಪರಿಸ್ಥಿತಿ ಬಂದ್ರೆ ನಾನ್ ನೋಡ್ಕೊಂಡು ಸುಮ್ಮನೆ ಇರ್ತೀನ? ನೋಡು, ಆ ಮಹಾಲಕ್ಷ್ಮಿನ ಈ ಮನೆಯಿಂದ, ನಿಮ್ಮಪ್ಪನ ಜೀವನದಿಂದ ಆಚೆ ಕಳಿಸೋ ಜವಾಬ್ದಾರಿ ನಂದು. ಅವಳು ಈ ಮನೆಗ್ ಬಂದು ಮರುಕ್ಷಣದಿಂದಾನೆ ಅವಳನ್ನ ಆಚೆ ಹಾಕೋ ಕೆಲಸದಲ್ಲಿದ್ದೀನಿ. ಇಲ್ನೋಡು, ಈ ವಿಷಯನ ನೀವು ನನಗ್ ಬಿಟ್ಬಿಟ್ಟು ನೀವು ಹ್ಯಾಪಿಯಾಗಿ ಹೋಲಿ ಆಡಿ ಹೊರಡಿ. ವಿಕ್ರಮ್ ಕರ್ಕೊಂಡು ಹೋಗು. ಹ್ಮ್, ಹೋಗಮ್ಮ. ಅಮ್ಮ ಪ್ರಿಯಾಂಕಾ, ಬಣ್ಣಗಳು ಎಷ್ಟು ರಂಗನ್ನ ಕೊಡುತ್ತೋ ನಿನ್ ಮನ್ಸು ಕೂಡ ಆನಂದದಿಂದ ಹಾಗೆ ರಂಗೇರ್ಲಿ. ಹ್ಮ್, ಅರ್ಥ ಆಯ್ತಾ? ಹ್ಮ್, ಹೊರಡು ಹೊರಡು, ಹೋಗಿ ಹೋಲಿ ಆಡಿ. ಪ್ರಿಯಾಂಕಾ ಮನ್ಸಲ್ಲಿ ವಿಕ್ರಮ್ ಮೇಲೆ ಅತಿಯಾಗಿ ಪ್ರೀತಿ ಹುಟ್ಟೋದಕ್ಕೆ ಮುಹೂರ್ತ ಇಟ್ಟಾಯ್ತು ಈ ಪ್ರಾರಂಭ. ಅವನಿಗೋಸ್ಕರ ಪ್ರಾಣ ಕೊಡೋ ಲೆವೆಲ್ಗೆ ಕರ್ಕೊಂಡು ಹೋಗ್ಲಿ. ಅಷ್ಟಕ್ಕೂ ಈ ಸಂಜು ಎಲ್ಲಿ ಹೋದ್ಲು? ಪ್ರಿಯಾಂಕಾ ಮನ್ಸಲ್ಲಿ ವಿಕ್ರಮ್ ಮೇಲೆ ಅತಿಯಾಗಿ ಪ್ರೀತಿ ಹುಟ್ಟೋದಕ್ಕೆ ಮುಹೂರ್ತ ಇಟ್ಟಾಯ್ತು ಈ ಪ್ರಾರಂಭ. ಅವನಿಗೋಸ್ಕರ ಪ್ರಾಣ ಕೊಡೋ ಲೆವೆಲ್ಗೆ ಕರ್ಕೊಂಡು ಹೋಗ್ಲಿ. ಅಷ್ಟಕ್ಕೂ ಈ ಸಂಜು ಎಲ್ಲಿ ಹೋದ್ಲು? ನಾನ್ ಕರೀಲಿಲ್ಲ, ನೀನ್ ಬಂದಿದ್ಯಾ ಅಂತ ಗೊತ್ತಾಗಿ ಅವರೇ ಬಂದಿದ್ದಾರೆ. ಬಾವಾ, ಇಷ್ಟು ವರ್ಷ ಆಯ್ತು ನಿನ್ನ ನೋಡಿ. ನೈಸ್ ಟು ಮೀಟ್ ಯು. ನಮಸ್ಕಾರ. ನೀನ್ ಅವಾಗ ಎಷ್ಟು ಹ್ಯಾಂಡ್ಸಮ್ ಆಗಿದ್ಯೋ ಅದಕ್ಕಿಂತ ಜಾಸ್ತಿ ಇವಾಗ ಹ್ಯಾಂಡ್ಸಮ್ ಆಗಿದ್ಯಾ. ಹ್ಯಾಂಡ್ಸಮ್ ಆಗಿರೋದ್ ಮಾತ್ರ ಅಲ್ಲ ಕಣೆ, ಇನ್ನು ಹೆಂಗಾಗೆ ಇದ್ದಾನೆ ಯಾರಾದ್ರೂ ನೋಡಿದ್ರೆ ಮದ್ವೆ ಯಾವಾಗ ಅಂತ ಕೇಳ್ತಾರೆ ಗೊತ್ತಾ? ಆಹಾ, ಈ ತೋಳ್ಗಳು ನೋಡು. ಅಂದ್ರೆ ಅಂತೀನಿ ಅಂತೀರಾ? ಆದ್ರೆ ನಿಮಗ್ ಬುದ್ಧಿ ಇಲ್ವಾ? ಹೀಗೆಲ್ಲ ಮಾಡ್ತಾರ? ಹೀಗ್ ಬೇರೆ ಗಂಡಸ್ ಮೇಲೆ ಮೇಲ್ಮೇಲ್ ಬಿದ್ದು ಮಾತಾಡ್ಸೋದೇನೋ, ಛೀ, ನಾಚಿಕೆ ಆಗಲ್ವಾ? ಹೋಗಿ ದೂರ ಹೋಗಿ. ಓಹೋಹೋ, ಏನು ನಿನ್ ಗಂಡನ ಮುಟ್ಟಿದ ತಕ್ಷಣ ನಿನಗ್ ಕೋಪ ಬಂದ್ಬಿಡ್ತಾ? ಇಲ್ ನೋಡು, ನಿನಗೊಂದ್ ವಿಷಯ ಗೊತ್ತಾ? ರಾಜ ಅವರು ನಿನ್ನ ಮದ್ವೆ ಆಗದೆ ಇದ್ದಿದ್ರೆ ನಾವೇ ಮಾಡ್ಕೊಂತಾ ಇದ್ವಿ. ಅಮ್ಮ,
ಯಾರಮ್ಮ ಇವರೆಲ್ಲ? ರಾಜ್ ಬಹದ್ದೂರ್ ಅಭಿಮಾನಿಗಳವರು. ಅವರು ಚಿಕ್ಕವರಿಂದಾನು ರಾಜ್ ಬಹದ್ದೂರ್ಗೂ ಅಪರ್ಣಂಗೂ ಮದ್ವೆ ಅಂತ ಗೊತ್ತಿದ್ರು ಕೂಡ ನಾವು ದೊಡ್ಡವರಾದ್ಮೇಲೆ ರಾಜ್ ಬಹದ್ದೂರ್ನೇ ಮದ್ವೆ ಆಗ್ತೀವಿ ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ರು. ಅಷ್ಟು ವೀರಾಭಿಮಾನ ಇರೋರು ಅವರು. ಅದಕ್ಕೆ ರಾಜ್ ಬಹದ್ದೂರ್ ಬಂದಿದ ತಕ್ಷಣ ಈಗ ಬಂದ್ಬಿಟ್ರು. ಹಾಗಲ್ಲ ಪ್ರಿನ್ಸ್, ನೀನ್ ಮತ್ತೆ ಮದ್ವೆ ಮಾಡ್ಕೊಂಡೆ ಅಂತ ನಮ್ಗೆಲ್ಲ ಎಷ್ಟು ಬೇಜಾರಾಯ್ತು ಗೊತ್ತಾ? ಮಕ್ಕಳ, ಮಾಡಿದ ತರ್ಲೆಗಳು ಸಾಕು, ಇನ್ ಸ್ವಲ್ಪ ಪಕ್ಕಕ್ಕೆ ಬನ್ನಿ. ರಾಜ್ ಬಹದ್ದೂರ್, ಮಹಾಲಕ್ಷ್ಮಿ ಇಲ್ಲಿ ಬನ್ನಿ.